ಸಾಕಿದ ಮಲ್ಲ ಮಾತ್ರ ಒಂದೇ ಒಂದು ದೋಷ ಮಾಡಲು ಹೆಂಗೆ ಒಂದು ಎಲ್ಲಿ ಉಪಕಾರ ಮತ್ತು ಪೋಲ ಮಗ ದೊಡ್ಡ ಜನ ಸೇರಿದು ನಿಖಿಲ ಕೈದಿತ್ತಂದ್ರೆ ಕತ್ತಿನ ಎನ್ನ ತರಡೆ ಕಣ್ಣಿಗೆ ತೋಚಿನ ದೃಶ್ಯವೇ ಸತ್ಯಾದಿ ಎನ್ನಿ ನಿನ್ನ ಹುಳ ಈತವಲ್ಲ వచ్చి ತ್ಯಾಗ ಬುದ್ಧಿ ಉಂಟು ನಿನಗೆ ಗೊತ್ತಾಯ್ತು ಮಗ ನಿನ್ನ ಮನಸ್ಸಿಗೆ ಬೇಜಾಪಡಕ ಪಾತೀನಿ ಇತ್ತೆ ಕೋಪೇದ ಮುಗಿಲಿದ ಎತ್ತರವು ಬೆಳೆಯುತ್ತಾರೆ ಜೋಗುರು ಪಾಯಂದಾಟ ಈ ಮಣ್ಣು ಈ ಊರು ಈ ಬದುಕಿಗೆ ಏನೇ ಗೋಡು ಕಲ್ಲಿಗೆ ಇಜ್ಜಿಮ ತಪ್ಪು ಏನಲ್ಲ ನಾನು ಕೆಲವು ವಿಷಯ ಮುಟ್ಟಿದ್ದೀನಿ ಅಂತ ಅವರೇ ನಿಕ್ಕಲಾದ ಅರ್ಥ ಆಯ್ತು అంటే ఈ గోడుగోడు ఈ తప్పు మంది గోడపడే అని రాయాలి అలా కరెండు మరి ఏ ఒప్పపడితే కాదు ಇಡೀ ನಮ್ಮ ಈ ಊರಿನ ಮಾನ ಮರ್ಯಾದೆ ವಹಿಸಿಕೊಂಡ ಹೊಣೆಗಾರಿಕೆ ರಕ್ಷಣೆ ನಮ್ಮ ಕೈಟು ನಲದೊಂಬುದ ಉತ್ತರಾಧಿಕಾರಿ ಮುಕ್ತ ಅಧಿಕಾರಿ ಈ ಮಣ್ಣಿನ ಬೆಳೆದವಡಂತಿನ ಅಧಿಕಾರ ಅವಕಾಶ ಕೂಡ ಆಗಿದೆ ಉತ್ತರ ಅದಕ್ಕೆ ಯಾನಾಯನ ಸೇವಕಿ ಅಯ್ಯೇ ನಿತ್ಯದ ಮುದ್ದಿನ ಅಂದಾದ್ರೆ